ಸಿಕ್ಕಾಗ ನನ್ನ ಬಣ್ಣದ ಮಾತುಗಳಿಂದ ನಿನ್ನ ಬಣ್ಣದ ಲೋಕಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ನನ್ನ ರಂಗು ರಂಗಿನ ಕಾಮದ ಹೋಗಲಿ ಓಡಿ ರಂಗು ರಂಗೇರಿನ ನನ್ನ ಕಾಮದ ಚಪಲ ತೀರಿಸಿಕೊಳ್ಳುವುದೇ ಈ ವ್ಯಕ್ರಮನ ಸ್ಕೆಚ್. ಈ ಊರಿನ ಸಾಹುಕಾರ ಚಕ್ರವರ್ತಿ ತಮ್ಮ ರುದ್ರೇಶ್ ಅಲ್ಲವೇ? ನಾನು ಯಾರಾದರೇನು? ಮೊದಲು ದಾರಿ ಬಿಡಲು ಬಂದವರೇ ಬಂಡಕೋರ ಮಗನೇ. ನಿನ್ನ ನಾಲಿಗೆ ಹೊಳೆ ತಪ್ಪಿದ ರೈಲಿನಂತೆ ಒಡ್ಡೋದಿದ್ದು ಓಡುತ್ತಿದೆ. ಈ ಸಮಾಜದಲ್ಲಿ ಈ ವಿಕ್ರಮನ ನಾಮಾಂಕಿತ ಕೇಳಿದರೆ ಸಮಾಜದ ಜನ ಅಷ್ಟೇ ಅಲ್ಲ, ಈ ಜಗತ್ತನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನೆ ಕಳವಳಗಳ ನಡುಗುವಾಗ ಅಂಥದರಲ್ಲಿ ನನ್ನ ವಿರುದ್ಧ ನೀನು ನಾಲಿಗೆ ಹರಿಬಿಟ್ಟರೆ ನಿನ್ನ ನಾಲಿಗೆಯನ್ನು ಕತ್ತರಿಸುತ್ತೇನೆ. ಎಚ್ಚರ. ನನಗೆ ಎಚ್ಚರ ಹೇಳುವ ಕೋಪಿನ ಜಂಬ ಕೋಣವೇ, ನನ್ನ ನಾಲಿಗೆಯನ್ನು ಕತ್ತರಿಸಲಿಕ್ಕೆ ನಾನೇನು ನಿನ್ನ ತರ ಸಿಕ್ಕವರ ಮನೆಯ ಹಣ ದರೋಡೆ ಮಾಡಿ ಅನ್ಯಾಯದಿಂದ ಬದುಕುವ ಕಳ್ಳ ಕದಿಮ ನಾನಲ್ಲ. ವಿಕ್ರಮ್, ನಿನ್ನಲ್ಲಿ ಹಣವಿದೆ ಎಂದು ಸೋಕಿನಿಂದ ಕಂಡವರಿಗೆ ಹೆಚ್ಚಿ ಮಾತನಾಡಬೇಡ. ನಾನು ಸುಮ್ಮನಿದ್ದರೆ ಶ್ರೀರಾಮ, ಹಿಡಿದೆದ್ದರೆ 10 ತಲೆಯ ರಾವಣ. ಮತ್ತೊಬ್ಬರೊಂದಿಗೆ ನನಗೆ ಜಗಳವಾಡುವುದು ಇಷ್ಟವಿಲ್ಲ. ಸುಮ್ಮನೆ ಇದ್ದವನ ಮೇಲೆ ಸುಮಾರು ಬುದ್ಧಿ ತೋರಿಸಿದರೆ ಪ್ರಾಣದ ಹಾವು ತೊರೆದು ಬಂದ ದನಕರ ದೌರ್ಜನ್ಯಕ್ಕೆ ಮಂಗಳ ಆಡುವನು ಈ ಸಾಹುಕಾರ ಎಂಬ ಸಿಂಹ. ಸಾಹುಕಾರ ಎಂಬ ಸಿಂಹ ನಿಮ್ಮಂತ ಸಿಂಹಗಳನ್ನು ಹೇಗೆ ನಮ್ಮ ಮೋಸದ ಬೋಜಾಲದಲ್ಲಿ ಸಿಲುಕಿಸಿಕೊಂಡು ಹೊಲಕ್ಕಿಂತ ಹಾವಿನಂತೆ ಮಾಡಬೇಕೆಂಬುವುದು ಈ ಹಣವಂತನಿಗೆ ಗೊತ್ತು. ಹಣವಿದೆ ಎಂದು ಮನುಷ್ಯನಿಗೆ ಗರ್ವ ಇರಬಾರದು. ಹಣದ ಮದದಲ್ಲಿ ಒಳ್ಳೆಯವರ ಮೇಲೆ ದಬ್ಬಾಳಿಕೆ ಮಾಡಲು ಬಂದರೆ ನಿಮ್ಮಂತವರು ತಗಲಿವ ಸಿಗಿದಂತೆ ಕಾಲಿನ ತುದಿ ಸಾಗಿಸುತ್ತಾರೆ. ಎಚ್ಚರ. ಎಚ್ಚರ. ನಮ್ಮ ಬಡವರಿಂದ ಹಿಡಿದು ಶ್ರೀಮಂತರವರೆಗೂ, ಧರ್ಮವಂತರಿಂದ ಹಿಡಿದು ನೀತಿವಂತರವರೆಗೂ, ಹಣವಂತರಿಂದ ಹಿಡಿದು ಗುಣವಂತರವರೆಗೂ ಈ ವಿಕ್ರಮನ ಕೆಟ್ಟ ಗುಣ ನೋಡಿ ತಮ್ಮ ತಮ್ಮ ಜೀವನವನ್ನು ಕೈಯಲ್ಲಿ ಹಿಡಿದುಕೊಂಡು ನಾವೇನಿದಂದ್ರೆ ನಾಯಿಯಂತೆ ಜೀವನ ಕಲಿಯುತ್ತಾರೆ. ಅಂದಾಗ ಇನ್ನಂತ ಮರಿ ಬಚ್ಚನನ್ನು ಏನು ಕೈಲಾಸಕ್ಕೆ ಟಿಕೆಟ್ ಕೊಡಿಸಬೇಕೆಂಬುದು ಈ ಚಂದ್ರಮತಿ ವಿಕ್ರಮನಿಗೆ ಕರಗತವಾಗಿದೆ. ಮಾನಗಣಿ ಧನಿಕನೇ, ನನ್ನನ್ನು ಕೈಲಾಸಕ್ಕೆ ಕಳಿಸಲು ನಿನ್ನಿಂದಲ್ಲ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ನಾನು ಕಾರು ಕೆದರಿ ನಿಂತರೆ ಕೆಳಗಿನ ಕೋಳಿಂಗ ಸ್ವಲ್ಪ ರೋಚಿಗೆದ್ದರೆ ಹಸಿದ ಹುಲಿ, ಮುನಿಸಿಕೊಂಡರೆ 3 ಲೋಕದ ಗುಮ್ಮಣ್ಣ. ನನ್ನ ಕೋಪ ನೆತ್ತಿಗೇರುವ ಮುನ್ನ ಇಲ್ಲಿಂದ ಹೊರಟು ಹೋಗು.
ಏ ಕೋಪಿದವನೇ, ಬಡವ ರೈತರ ಧರ್ಮವಂತರ ಮನೆ ಮುರಿದು ನಡು ರಾತ್ರಿಯಲ್ಲಿ ಶ್ರೀಮಂತನಾದ ಹೀನ ಕುಲದ ಜ್ಯೋತಿಯವನೇ, ಸತ್ಯವಂತರು ಗೋಡೆ ಹತ್ತುವರೆಗೆ ಸುಮ್ಮನಿರುತ್ತಾರೆ. ಗೋಡೆ ಹತ್ತಿದ ಮೇಲೆ ನಿಮ್ಮಂತ ಕೋಪಿದ ಸೊಕ್ಕಿನ ಧನಿಕರನ್ನು ಸಿಕ್ಕಲ್ಲಿ ಹೊರಗೆ ಕುರಿಯಂತೆ ಓಡಾಡಿಸಿ ಕರೆಯುತ್ತಾರೆ. ಹುಷಾರ್. ಸತ್ಯವಂತರು ನಮ್ಮ ಮೇಲೆ ಹುಲಿಯಂತೆ ದಂಡೆತ್ತಿ ಬಂದ